सो यस फ्रेंड्स नहींवेनादरू फेसबुक ना यूजर आगिद्रे ई वीडियो निमगे तुंबा इंपॉर्टेंट आगुत्ते फ्रेंड्स याकप्प अंतंद्रे फेसबुक ना 500 मिलियन यूजर गळा डेटा डार्क वेब अल्ली लीक आगिदे फ्रेंड्स अंद्रे इदु एलोन गेल अथवा एलोन जेल अंत व्यक्ति मुखातर स्पष्ट आगे फ्रेंड्स अरे इू 500 मिलियन मत अदर जो 60 लक्ष भारत जन अरे इंडियन्स डेटा कूड़ा डार्क वेबल लीक फ्रेंड्स सो ನಾವೇನು ಮಾಡೋಕ್ಕಾಗಲ್ಲ ಯಾಕಂತಂದರೆ ಫೇಸ್ಬುಕ್ ಆವಾಗ ಆವಾಗ ಈ ಥರ ಡೇಟಾಗಳನ್ನ ಲೀಕ್ ಮಾಡ್ತಿರ್ತಾರೆ ಫ್ರೆಂಡ್ಸ್. ಅದು ಹೆಂಗೋ ಲೀಕ್ ಆಗುತ್ತೆ, ಎಲ್ಲಿಂದ ಲೀಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಆದರೂ ಕೂಡ ಫೇಸ್ಬುಕ್ನ ಒಂದು ಡೇಟಾ ಲೀಕ್ ಆಗಿದೆ. ಸೊ ಏನೇನು ಲೀಕ್ ಆಗಿದೆಪ್ಪ ಅಂತಂದರೆ ನಿಮ್ಮ ಫೇಸ್ಬುಕ್ ಐ ಡಿ ಮತ್ತು ಅದರ ಜೊತೆ ಕನೆಕ್ಟ್ ಇರ್ತಕ್ಕಂಥ ಫೋನ್ ನಂಬರ್ ಲೀಕ್ ಆಗಿದೆ ಫ್ರೆಂಡ್ಸ್ ಅಂದರೆ. ಮತ್ತು ಇನ್ನು ಅದರ ಜೊತೆಗೆ ನೀವು ಪ್ಲೇಸ್ಗಳಂದರೆ ನೀವೇನಾದರೂ ಅದರಲ್ಲಿ ಪ್ಲೇಸ್ಗಳನ್ನ ಆ್ಯಡ್ ಮಾಡಿದರೆ ಅಲ್ಲೇ ಒಂದು ಜಾಗ ಸ್ಪಷ್ಟನೆ ಕೂಡ ಅಂದರೆ ಯಾವ ಪ್ಲೇಸನ್ನ ನೀವು ಆ್ಯಡ್ ಮಾಡಿರ್ತಾರೆ ಫೇಸ್ಬುಕ್ಕಲ್ಲಿ ಅದು ಕೂಡ ಅದರಲ್ಲಿ ಲೀಕ್ ಆಗಿದೆ ಫ್ರೆಂಡ್ಸ್. ಸೊ ಹಾಗಿದ್ರೆ ನಾವು ಅದನ್ನು ಯಾವ ಥರ ಸೇವ್ ಮಾಡಬಹುದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಭಾಳ ಜನಗಳ ಅಕೌಂಟ್ ನಾವು ನೋಡಿದ್ದೀನಿ ಫ್ರೆಂಡ್ಸ್ ಅಂದರೆ ಅದು ಪಬ್ಲಿಕಲ್ ಆಗಿದೆ ಅಂತಂದರೆ ಕೆಲವು ಅಂದರೆ ಭಾಳಷ್ಟು ಜನಗಳು ಪಬ್ಲಿಕ್ ಅಂದರೆ ಪೋಸ್ಟ್ ಏನಾದರೂ ಪಬ್ಲಿಕ್ ಇರಲಿ ಪರವಾಗಿಲ್ಲ, ಬಟ್ ಅವರ ಡೀಟೇಲ್ಸ್ಗಳು ಕೂಡ ಅಂದರೆ ಅಬೌಟ್ ಸೆಕ್ಷನಲ್ಲಿ ಇರ್ತಕ್ಕಂಥ ಡೀಟೇಲ್ಸ್ಗಳು ಕೂಡ ಪಬ್ಲಿಕ್ ಆಗಿದೆ ಅಂದರೆ ಅವರ ಫೋನ್ ನಂಬರ್ ಆಗಿರ್ಬೋದು ಅಥವಾ ಅವರು ನೀಡಿರ್ತಕ್ಕಂಥ ಡೀಟೇಲ್ಗಳು ಫೇಸ್ಬುಕ್ಗೆ ಅಂದರೆ ಅವ ಒಂದು ಮಾಹಿತಿ ಅಂದರೆ ಅವ್ರು ಇರ್ತಕ್ಕಂಥ ಜಾಗ ಅದು ಮಾಹಿತಿ ಎಲ್ಲ ಕೂಡ ಪಬ್ಲಿಕ್ ಆಗಿದೆ. ಸೊ ಎಸ್ ಫ್ರೆಂಡ್ಸ್ ಇದು ಒಂದು ತುಂಬ ದೊಡ್ಡ ರಿಸ್ಕ್ ಆಗುತ್ತೆ, ಯಾಕಂತಂದರೆ ಹೇಳೋಕ್ಕೆ ಬರೋಲ್ಲ ಯಾರು ಯಾವ ಟೈಮಲ್ಲಿ ಏನು ಮಾಡ್ತಾರಂತ. ಇನ್ನು ಫೋನ್ ನಂಬರ್ನು ಕೂಡ ಭಾಳಷ್ಟು ಜನ ಪಬ್ಲಿಕ್ ಇಟ್ಟಿದ್ದಾರೆ. ಇನ್ನು ಅಂದರೆ ದೊಡ್ಡ ದೊಡ್ಡ ಅಂದರೆ ಈಗ ನಾವೆಲ್ಲ ಯೂಟ್ಯೂಬರ್ಸ್ಗಳು ನಾವು ನಿಮ್ಗಳ ಜೊತೆ ಕನೆಕ್ಟ್ ಇರ್ಬೇಕಂತಂದರೆ ಪೋಸ್ಟ್ಗಳನ್ನೆಲ್ಲ ನಾವು ಪಬ್ಲಿಕ್ ಮಾಡಬೇಕಾಗುತ್ತೆ. ಬಟ್ ಕೆಲವೊಂದು ಜನ ಸುಮ್ಮನೆ ಅದನ್ನು ಪಬ್ಲಿಕ್ ಇಟ್ಟಿದ್ದಾರೆ ಫ್ರೆಂಡ್ಸ್ ಅಂದರೆ ಅವ್ರಿಗೇನು ಅದರ ಅಂದರೆ ಅವ್ರಿಗೆ ಯಾವುದು ಒಂದು ಯೋಚನೆ ಮಾಡದೇ ಎಲ್ಲ ಕೂಡ ಪಬ್ಲಿಕ್ ಮಾಡಿದ್ದಾರೆ. ನಾವಾದರೂ ಕೂಡ ನಮ್ಗಳ ಅಕೌಂಟ್ ಆದರೂ ಕೂಡ ನಾವು ನಮ್ಮ ಅಬೌಟ್ ಸೆಕ್ಷನ್ನ ಪ್ರೈವೇಟ್ ಆಗಿ ಇಟ್ಕೊಂಡಿವಿ ಫ್ರೆಂಡ್ಸ್ ಅಂದರೆ ಯಾರು ಕೂಡ ನಮ್ಮ ಪ್ರೈವೇಟ್ ಅಕೌಂಟ್ನ ನೋಡೋಕ್ಕಾಗಲ್ಲ. ಬಟ್ ನಾವು ಏನಾದರೂ ಪೋಸ್ಟ್ ಮಾಡಿದ್ರೆ ಅದು ಪಬ್ಲಿಕ್ ಆಗಿ ಹೋಗುತ್ತೆ. ಸೊ ಈ ಥರ ಎಲ್ಲ ಯೂಟ್ಯೂಬರ್ಗಳು ಮತ್ತು ಎಲ್ಲ ಸೆಲೆಬ್ರಿಟಿಗಳು ಇದೇ ಥರ ಇರೋದು, ಅವರ ಪೋಸ್ಟ್ಗಳು ಮಾತ್ರ ಪಬ್ಲಿಕ್ ಆಗುತ್ತೆ ಬಟ್ ಅವರ ಅಬೌಟ್ ಸೆಕ್ಷನ್ ಮಾತ್ರ ಪ್ರೈವೇಟ್ ಆಗಿರುತ್ತೆ. ಬಟ್ ಭಾಳಷ್ಟು ಜನಗಳು ಅದನ್ನು ಪ್ರೈವೇಟ್ ಆಗಿಟ್ಟಲ್ಲ ಫ್ರೆಂಡ್ಸ್, ಪಬ್ಲಿಕ್ಕೆಲ್ಲ ಇಟ್ಟಿದ್ದಾರೆ. ಇನ್ನೂ ಏನಪ್ಪ ಅಂತಂದರೆ ಫೇಸ್ಬುಕ್ಕಲ್ಲಿ ರಿಸ್ಕ್ ಈ ಥರ ಡೇಟಾ ಲೀಕ್ ಆಗೋದ್ರಿಂದ ಅಂತಂದರೆ ಡೇಟಾ ಲೀಕ್ ಆಗಲಿ ಆಗದೇ ಇರಲಿ, ಬಟ್ ಕೆಲವೊಂದು ರಿಸ್ಕ್ಗಳು ಫೇಸ್ಬುಕ್ಕಲ್ಲಿ ಏನಪ್ಪ ಅಂತಂದರೆ ಭಾಳ ಜನ ಯಾವ ಥರ ಅಂತಂದರೆ ತಾವು ಎಲ್ಲಿ ಊಟ ಮಾಡ್ತಾರೆ, ಯಾವ ಟೈಮಲ್ಲಿ ಊಟ ಮಾಡ್ತಾರೆ, ತಾವು ಎಲ್ಲಿಗೆ ಹೋಗ್ತಾರೆ, ತಮ್ಮ ಹಾಬೀಸ್ಗಳೇನು ಎಲ್ಲ ಕೂಡ ಪಬ್ಲಿಕಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಅಂತಂದರೆ ಯಾರು ಬೇಕಾದರೂ ನೋಡ್ಬೋದು, ಯಾರು ಬೇಕಾದರೂ ಅವ್ರ ಜೊತೆ ಆ ಟೈಮಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ನಾವು ಭಾಳಷ್ಟು ಜನಗಳು ನೋಡಿದ್ದೀನಿ, ನಾನು ಈ ಡೇಟಲ್ಲಿ ಅಂದರೆ ಈ ಡೇಟ್ ಅಲ್ಲ, ನಾನು ಈ ಥರದ ದಿನ ನಾನು ಇಲ್ಲಿಗೆ ಹೋಗ್ತೀನಿ ಅಂದರೆ ಕಂಟಿನ್ಯೂಯಸ್ ಆಗಿ ಅಂದರೆ ನಾನು ಈ ದಿನ ಇಲ್ಲಿಗೆ ಹೋದೆ ಅಂದರೆ ಎಕ್ಸಾಂಪಲ್ ಆಗಿ ನಾನು ಸೋಮವಾರ ದಿನ ಈ ಥರ ಈ ಶಾಪ್ಗೆ ಹೋಗ್ತೀನಿ, ಪ್ರತಿ ಸೋಮವಾರ ಕೂಡ ಈ ಥರ ಹೋಗ್ತೀನಿ, ಪ್ರತಿ ನಾನು ಸಂಡೇ ಕೂಡ ಈ ಮಾಲ್ಗೆ ಹೋಗ್ತೀನಿ, ಪ್ರತಿ ಅಂದರೆ ಗುರುವಾರ ಶುಕ್ರವಾರ ಬುಧವಾರ ಈ ಥರ ನಾನು ಇಲ್ಲಿಗೆ ಐಸ್ ಕ್ರೀಮ್ ತಿನ್ನೋಕೆ ಹೋಗ್ತೀನಿ, ಪಾನಿಪುರಿ ತಿನ್ನ ಈ ಥರ ಡೇಟಾನೆಲ್ಲ ಕೂಡ ಫೇಸ್ಬುಕ್ಕಲ್ಲಿ ಪಬ್ಲಿಕ್ ಇಟ್ಟಿದ್ದಾರೆ. ಸೊ ಇದು ಒಂಥರ ರಿಸ್ಕ್ ಅಂತಲೇ ಹೇಳ್ಬೋದು ನಾವು, ಯಾಕಂತಂದರೆ ಇದನ್ನೆಲ್ಲ ನೀವು ಪ್ರೈವೇಟ್ ಆಗಿ ಮಾಡಲ್ಲ, ಪಬ್ಲಿಕ್ ಆಗಿರ್ತಾ ಇದ್ದಾರೆ. ಅದರಿಂದ ನಿಮಗೆ ಅದು ಡೇಟಾ ಲೀಕ್ ಆಗೋದು ಬೇರೆ, ಅದನ್ನೆಲ್ಲ ಬಿಟ್ಟಾಕಿ. ಬಟ್ ಆದರೂ ಕೂಡ ಯಾರಾದರೂ ಒಂದು ಟ್ರೂ ಘಟನೆ ಹೇಳ್ತೀನಿ ಫ್ರೆಂಡ್ಸ್ ಅಂದರೆ ಒಂದು ಚಿಕ್ಕ ಮಗು ಇತ್ತು ಫ್ರೆಂಡ್ಸ್, ಅವರಮ್ಮ ದಿನ ಬೆಳಿಗ್ಗೆ ಆ ಮಗು ಹೇಳೋದ್ರಿಂದ ಹಿಡ್ಕೊಂಡು ರಾತ್ರಿ ಮಲಗೋವರೆಗೂ ಎಲ್ಲ ಕೂಡ ಫೇಸ್ಬುಕ್ಕಲ್ಲಿ ಆಗ್ತಾಯಿದ್ರು ಫ್ರೆಂಡ್ಸ್. ಅಂದರೆ ಬೆಳಿಗ್ಗೆ ಮಗು ಎದ್ದ ತಕ್ಷಣ ಒಂದು ಫೋಟೋ ಸೆಲ್ಫಿ ತೆಗೆಯೋದು, ನನ್ನ ಮಗು ಇಷ್ಟು ಗಂಟೆಗೆ ಹೇಳುತ್ತೆ, ನನ್ನ ಮಗು ಇಷ್ಟು ಗಂಟೆಗೆ ಸ್ಕೂಲ್ಗೆ ಹೋಗುತ್ತೆ, ನನ್ನ ಮಗು ಇಷ್ಟು ಗಂಟೆಗೆ ಬರುತ್ತೆ, ನನ್ನ ಮಗು ಇಷ್ಟು ಅಂದರೆ ನನ್ನ ಮಗನಿಗೆ ಈ ಚಾಕ್ಲೇಟ್ ಅಂದರೆ ಇಷ್ಟ, ಈ ಥರ ಎಲ್ಲ ಆಗ್ತಿದ್ರು ಫ್ರೆಂಡ್ಸ್. ಅದನ್ನು ಅಂದರೆ ಕಿಡ್ನಾಪರ್ಸ್ಗಳು ಉಪಯೋಗಿಸ್ಕೊಂಡು ಆ ಮಗುಗೆ ಯಾವ ಚಾಕ್ಲೇಟ್ ಅಂದರೆ ಇಷ್ಟನೋ ಆ ಚಾಕ್ಲೇಟ್ನ ಒಂದು ಆಸೆನ ತೋರಿಸಿ ಅಂದರೆ ಅವ್ರು ಹೇಳಿದ್ರಲ್ಲ ಈ ಟೈಮಲ್ಲಿ ಸ್ಕೂಲ್ ಬಿಡುತ್ತೆ, ಈ ಟೈಮಲ್ಲಿ ಸ್ಕೂಲ್ ಚಾಲು ಆಗುತ್ತೆ ಅಂತ ಎಲ್ಲ ಡೇಟಾ ಪೂರ್ತಿ ಅವ್ರ ಮುಂದೆ ಡಿಟ್ಟೋ ಡಿಟ್ಟ ಡೀಟೇಲ್ಸ್ಗಳನ್ನ ಇಟ್ಟಿದ್ರು. ಸೊ ಹಾಗಾಗಿ ಆ ಮಗುನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರು. ಸೊ ಈ ಥರ ಆಗುತ್ತೆ. ದಯವಿಟ್ಟು ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ನ ಫೇಸ್ಬುಕ್ಕಲ್ಲಿ, ಫೇಸ್ಬುಕ್ ಮಾತ್ರ ಅಲ್ಲ ಯಾವುದೇ ಒಂದು ಅಪ್ಲಿಕೇಶನ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಪೇಜ್ ಆಗಿರ್ಬೋದು ಅಲ್ಲಿ ನೀಡೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಿಮ್ಮ ಪ್ರೈವಸಿಗೆ ಮತ್ತು ನಿಮ್ಮ ಆ್ಯಕ್ಟಿವಿಟೀಸ್ಗಳಿಗೆ ತುಂಬಾ ರಿಸ್ಕ್ ಆಗ್ಬೋದು ಮುಂದಗಡೆ. ಸೊ ದಯವಿಟ್ಟು ಯಾರು ಕೂಡ ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಒಂದು ಪರ್ಸ್ನಲ್ ಇನ್ಫಾರ್ಮೇಷನ್ನ ಎಲ್ಲಿ ನೀಡೋಕ್ಕೆ ಹೋಗ್ಬೇಡಿ. ಪೋಸ್ಟ್ಗಳಾಕಿ ಫೋಟೋಸ್ಗಳನ್ನ ಹಾಕಿ ಒಂಥರ ಜನಗಳ ಜೊತೆ ಕನೆಕ್ಟೆಡ್ ಇರಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ನ ಯಾರ ಜೊತೆ ಕೂಡ ಶೇರ್ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ನಿಮ್ಮ ಫೋನ್ ನಂಬರ್ಗಳವೆಲ್ಲ ಏನಿದಾವಲ್ಲ ನಿಮ್ಮ ಅಬೌಟ್ ಸೆಕ್ಷನ್ನ ಅದನ್ನು ಪ್ರೈವೇಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಹೆಂಗೆ ಅನ್ಸುತ್ತೆ ಅಂತ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರದ ಪ್ರತಿದಿನದ ಹೊಸ ಹೊಸ ನ್ಯೂಸ್ ಮತ್ತು ಹೊಸ ಹೊಸ ಟೆಕ್ ಅಪ್ಡೇಟ್ಸ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಗುಡ್ ಬಾಯ್.